ಶಿವಮೊಗ್ಗದ ಬಿಬಿ ರಸ್ತೆಯಲ್ಲಿರುವ ಸಾರ್ವಜನಿಕ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಅಯ್ಯಪ್ಪ ಭಕ್ತರು ಇರುಮುಡಿಯನ್ನು ಹೊತ್ತು ಶಬರಿಮಲೆಗೆ ತೆರಳಿದರು. ಈ ಕುರಿತು ಒಂದು ವರದಿ. ಲೌಕಿಕ ಸುಖ ಭೋಗಗಳನ್ನು ತ್ಯಜಿಸಿ ನಿತ್ಯ ನಿರಂತರವಾದ ಪರಮಾತ್ಮನ ಸಾನ್ನಿಧ್ಯವನ್ನು ಹೊಂದಿ ಜೀವನ್ಮರಣಗಳಿಂದ ಮುಕ್ತರಾಗುವ ಹಾಗೂ ಶಾಶ್ವತ ಸುಖದ ಸನ್ಮಾರ್ಗಕ್ಕೆ ಆದರ್ಶ ಪ್ರಾಯರಾಗಿರುವ ಅಯ್ಯಪ್ಪ ಸ್ವಾಮಿ ದಿವ್ಯಾನುಗ್ರಹಕ್ಕೆ ಪಾತ್ರರಾಗಲು ಜಗತ್ತಿನಾದ್ಯಂತ ಭಗವತ್ ಭಕ್ತರು ಶಬರಿಮಲೆಯ ಅಯ್ಯಪ್ಪನ ಸನ್ನಿಧಾನಕ್ಕೆ ಮಾಲೆ ಧರಿಸಿ ವ್ರತಧಾರಿಗಳಾಗಿ ತೆರಳುತ್ತಾರೆ. ಅವನ ಚರಣಗಳಿಗೆರಗಿ ದಿವ್ಯಾನುಭೂತಿಯನ್ನು ಹೊಂದುತ್ತಾರೆ. ಪರಿಶುದ್ಧ ಅಂತಃಕರಣದಿಂದ ನಿಷ್ಕಲ್ಮಶ ಮನಸ್ಸಿನಿಂದ ಸ್ತುತಿಸಿ ಧನ್ಯರಾಗುತ್ತಾರೆ. ಅದರಂತೆ ಶಿವಮೊಗ್ಗ ನಗರದ ಬಿಬಿ ರಸ್ತೆಯಲ್ಲಿರುವ ಸಾರ್ವಜನಿಕ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಶಬರಿಮಲೆಗೆ ತೆರಳುವ ಭಕ್ತಾದಿಗಳು ಮಾಲೆಯನ್ನು ಧರಿಸಿ ಇರುಮುಡಿ ಕಟ್ಟಿಕೊಳ್ಳುವ ಕಾರ್ಯಕ್ರಮ ನಡೆಯಿತು. ಈ ಪ್ರಯುಕ್ತ ಹರಿಹರ ಸುತನನ್ನು ವಿಶೇಷವಾಗಿ ಅಲಂಕರಿಸಿ ಮಹಾದೀಪಾರಾಧನೆ ಬೆಳಗಲಾಯಿತು. ಬಳಿಕ ವ್ರತ ಕೈಗೊಂಡ ಭಕ್ತಾದಿಗಳು ಗುರುಸ್ವಾಮಿಗಳ ಆಶೀರ್ವಾದದೊಂದಿಗೆ ಇರುಮುಡಿಯನ್ನು ಹೊತ್ತು ಶಬರಿಮಲೆಗೆ ತೆರಳಿದರು. ಕಾರ್ಯಕ್ರಮದ ಕುರಿತು ಗುರುಸ್ವಾಮಿಗಳಾದ ರೋಜಾ ಷಣ್ಮುಖರವರು ನಮ್ಮ ಶ್ರೀಶಂಕರ ವಾಹಿನಿಯೊಂದಿಗೆ ವಿಶೇಷ ಸಂದರ್ಶನದಲ್ಲಿ ಮಾಹಿತಿ ನೀಡಿದರು. ಶಬರಿಮಲೆ ಅಯ್ಯಪ್ಪ ಸ್ವಾಮಿಯ ದರ್ಶನಕ್ಕೆ ಶಿವಮೊಗ್ಗ ನಗರದಿಂದ ಈ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳೆಲ್ಲ ಇರುಮುಡಿ ಕಟ್ಟಿಕೊಂಡು ಹೊರಟಿದ್ದಾರೆ. ದುರ್ವಾಸ ಮುನಿಗಳ ಬೀಡಾದ ತುಂಗಾ ನದಿಯ ತಡದಲ್ಲಿ ಈ ಶಿವಮೊಗ್ಗ ನಗರ ಇದೆ. ಇಲ್ಲಿ ಸುಂದರವಾದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನವನ್ನು ನಗರದ ಜನತೆ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಸೇರಿ ಮಾಡಿದ್ದಾರೆ. ಸಾರ್ವಜನಿಕ ಅಯ್ಯಪ್ಪ ಸ್ವಾಮಿ ದೇವಾಲಯ ಎಂಬ ಹೆಸರಲ್ಲಿ ಈ ದೇವಸ್ಥಾನ ಸಾವಿರಾರು ಭಕ್ತಾದಿಗಳನ್ನು ಶಬರಿಮಲೆಗೆ ಕಲಿಸಿಕೊಡ್ತಾ ಇದೆ. ನಿಸ್ವಾರ್ಥ ಸೇವೆಯನ್ನು ಇಲ್ಲಿರುವಂಥ ಅಯ್ಯಪ್ಪ ಸ್ವಾಮಿ ಗುರುಸ್ವಾಮಿಗಳು ಮಾಡ್ತಾ ಇದ್ದಾರೆ. ಗುರುಸ್ವಾಮಿಗಳಾದ ನಾಗರಾಜ ಸ್ವಾಮಿ ಅವರು, ಮನ್ನನಾಟಾರ ಸ್ವಾಮಿ ಮತ್ತು ಅಪ್ಪುಕುಟ್ಟಿ ಸ್ವಾಮಿಯವರು ಪ್ರತಿದಿನ ಪ್ರಾತಃ ಕಾಲದಲ್ಲಿ ಬಂದು ಇಲ್ಲಿರುವಂಥ ಭಕ್ತಾದಿಗಳಿಗೆ ಇರುಮುಡಿಯನ್ನು ಕಟ್ಟಿ ಶಬರಿಮಲೆ ಕಲಿಸಿಕೊಡ್ತಾ ಇದ್ದಾರೆ.